ಇವತ್ತೆಲ್ಲರೂ ಕೂಡ ಪರಿಸರ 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 ಪ್ರಕೃತಿ ಅಂತ ಮಾತನಾಡುತ್ತಾರೆ ಈ ಪರಿಸರ ಅಥವಾ ಪ್ರಕೃತಿಯ ಸಂರಕ್ಷಣೆಯನ್ನು ಮಾಡುವಂತದ್ದು ಹೇಗೆ ಈ ಬಗ್ಗೆ ಇವತ್ತಿನ ಚಿಂತನೆ ಪ್ರತಿ ವರ್ಷ ಜೂನ್ 5ನೇದು ತಾರೀಖು ವಿಶ್ವ ಪರಿಸರ ದಿನ ಅಂತ ಹೇಳಿ ಅವತ್ತು ಇಡೀ ಜಗತ್ತಿನ ಜನ ಪರಿಸರದ ಬಗ್ಗೆ ವಿಶೇಷವಾದಂತ ಕಾಳಜಿಯನ್ನು ತೋರಿಸುತ್ತಾರೆ ಆದರೆ ಯಾವುದೋ ಒಂದು ದಿನ ಮಾತ್ರ ಪರಿಸರದ ಬಗ್ಗೆ ಕಾಳಜಿಯನ್ನು ತೋರಿಸಿದರೆ ಸಾಲದು ಹೇಗೆ ಮನುಷ್ಯ ಜೀವಂತವಾಗಿರಬೇಕಾದರೆ ಅವನ ಉಸಿರಾಟ ನಿರಂತರವಾಗಿ ನಡೆಯಬೇಕು ಹಾಗೇನೇ ಪ್ರತಿ ಕ್ಷಣವೂ ಕೂಡ ನಾವು ಪರಿಸರ ಪ್ರಜ್ಞೆಯುಳ್ಳವರಾಗಿ ಪರಿಸರವನ್ನು ಕಾಪಾಡುವಂತ ಕೆಲಸವನ್ನು ಮಾಡಬೇಕು ಪರಿಸರವನ್ನು ನಾವು ಕಾಪಾಡಿದರೆ ಅದೇ ಪರಿಸರ ನಮ್ಮನ್ನು ಕಾಪಾಡುತ್ತೆ ಪರಿಸರ ಉಳಿದ್ರೆ ನಾವು ಉಳಿತೇವೆ ಪರಿಸರ ಹಾಳಾದರೆ ನಾವು ಕೂಡ ಹಾಳಾಗ್ತೇವೆ ಹಾಗಾಗಿನೇ ನಾವು ಅನೇಕ ಸಂದರ್ಭಗಳಲ್ಲಿ ಹೇಳುವಂಥದ್ದು ಮನುಷ್ಯ ಮರ ಮಣ್ಣು ನೀರು ಪ್ರಕೃತಿ ಇವುಗಳಿಗೆ ಅವಿನಾಭಾವ ಸಂಬಂಧ ಇದೆ ಮೊದಲನೇದು ಮನುಷ್ಯ ಬಹಳ ನೆಮ್ಮದಿಯಿಂದ ಸಂತೋಷದಿಂದ ಆನಂದವಾಗಿ ಬಾಳ್ವೆ ಮಾಡಬೇಕು ಅಂತಂದರೆ ಅವನು ಸಮೃದ್ಧವಾದಂಥ ಬೆಳೆಯನ್ನು ತೆಗಿಬೇಕು ಭೂಮಿಯಿಂದ ಅಂದರೆ ಮಣ್ಣು ಬಹಳ ಶ್ರೇಷ್ಠವಾದಂಥ ಅವನಿಗೆ ಆ ಮಣ್ಣೇ ಒಂದು ಅರ್ಥದಲ್ಲಿ ಚಿನ್ನ ಆ ಮಣ್ಣು ಚಿನ್ನ ಆಗಬೇಕು ಅಂತಂದರೆ ಮಳೆ ಬರಬೇಕು ಮಳೆ ಇಲ್ಲದೆ ಮಣ್ಣು ತನ್ನ ಫಲವಂತಿಕೆಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಆಗಲ್ಲ ಮಳೆ ಬರಬೇಕು ಅಂತಂದರೆ ಯಥೇಚ್ಛವಾಗಿ ಗಿಡ ಮರಗಳಿರಬೇಕು ಗುಡ್ಡ ಬೆಟ್ಟಗಳಿರಬೇಕು ಆ ಗಿಡ ಮರಗಳಿದ್ದಾಗ ಅವು ಮೋಡಗಳನ್ನು ಆಕರ್ಷಣೆ ಮಾಡಿ ಮಳೆ ಸುರಿಯುವ ಹಾಗೆ ಮಾಡ್ತವು ತಮ್ಮ ಗಿಡಗಳು ಎಲೆಗಳನ್ನು ಉದುರಿಸಿ ಆ ಗೊಬ್ಬರವನ್ನು ಭೂತಾಯಿಗೆ ಕೊಡ್ತವು ಆಗ ಭೂಮಿಯ ಫಲವತ್ತಿಕೆ ಹೆಚ್ಚಾಗಿ ನಮಗೆ ಬೇಕಾದಂಥ ಫಲವನ್ನು ಅದು ನೀಡುತ್ತೆ ಹಾಗಾಗಿ ಮನುಷ್ಯ ನೆಮ್ಮದಿಯಿಂದ ಬಾಳಬೇಕು ಅಂತಂದರೆ ಅವನು ಮೊದಲನೇದು ಮಣ್ಣಿನ ಸಂರಕ್ಷಣೆಯನ್ನು ಮಾಡಬೇಕು ಮರಗಳ ಸಂರಕ್ಷಣೆಯನ್ನು ಮಾಡಬೇಕು ನೀರಿನ ಸಂರಕ್ಷಣೆಯನ್ನು ಮಾಡಬೇಕು ಗುಡ್ಡ ಬೆಟ್ಟಗಳು ನಾಶವಾಗದಂತೆ ನೋಡಿಕೊಳ್ಬೇಕು ಆಗ ಮಾತ್ರ ನಮಗೆ ಪರಿಸರ ಪ್ರಜ್ಞೆ ಇದೆ ಅಂತ ಅರ್ಥ ಆಗುತ್ತೆ ಇಲ್ಲ ಅಂತಂದರೆ ನಾವು ಪರಿಸರದಿಂದ ಬರೀ ಪಡ್ಕೊಳ್ಳೋದನ್ನು ಮಾಡ್ತೇವೆ ಹೊರತಾಗಿ ಪರಿಸರಕ್ಕೆ ನಾವೇನು ಕೊಡ್ತೀವಿ ಮನುಷ್ಯ ಪಡ್ಕೊಳ್ಳೋದ್ರಲ್ಲಿ ಎಷ್ಟು ಖುಷಿ ಪಡ್ತಾನೋ ಕೊಡೋದ್ರಲ್ಲೂ ಕೂಡ ಅಷ್ಟೇ ಖುಷಿ ಪಡಬೇಕು ನಾವು ಎಷ್ಟು ಪಡ್ಕೊಳ್ತೇವೆ ಅದರ 10 ಪಟ್ಟು ಕೊಡಬೇಕು ಅಂತ ಹೇಳ್ತಾರೆ ಆದರೆ ವಾಸ್ತವ ಸ್ಥಿತಿ ಪಡ್ಕೊಳ್ಳೋದು ಜಾಸ್ತಿ ಆಗಿದೆ ಕೊಡೋದು ಕಡಿಮೆ ಆಗಿದೆ ಈಗ ಇಲ್ಲೆಲ್ಲ ಸುತ್ತ ಅನೇಕ ಗಿಡ ಮರಗಳಿದಾವೆ ಈ ಗಿಡ ಮರಗಳಿರೋದ್ರಿಂದ ಬಿಸಿಲಿನ ತಾಪ ನಮಗೆ ಕಡಿಮೆ ಆಯಿತು ಅನೇಕ ವಿಜ್ಞಾನಿಗಳು ಹೇಳೋ ಹಾಗೆ ಒಂದು ಮರ ತನ್ನ ಪೂರ್ಣ ಆಯುಷ್ಯವನ್ನು ಕಳೆದರೆ ಸುಮಾರು ಕೋಟಿಗಟ್ಟಲೆ ಆದಾಯವನ್ನು ಸಮಾಜಕ್ಕೆ ಕೊಡುತ್ತೆ ಅಂತ ಹೇಳ್ತಾರೆ ನಮಗೆ ಅದು ಕಣ್ಣಿಗೆ ಕಾಣೋದಿಲ್ಲ ಆದರೆ ಅದರ ಕ್ರಿಯೆಗಳನ್ನು ಗಮನಿಸಬೇಕು ಒಂದು ಮರ ಸಮೃದ್ಧವಾಗಿ ಬೆಳೀತು ಅಂತಂದರೆ ನೆರಳನ್ನು ಕೊಡುತ್ತೆ ಈಗ ಈ ಮರದ ಅಡಿಗೆ ನಾವು ಕೂತಿದ್ದೀವಿ ಅದು ಬಹಳ ಸೊಗಸಾದ ನೆರಳನ್ನು ತಂಪನ್ನು ನೀಡ್ತಾ ಇದೆ ಈ ಉರಿ ಬಿಸಿಲು ಹೊರಗಡೆ ಇದೆ ಇಲ್ಲಿ ತಂಪಿದೆ ಯಾಕೆ ಈ ತಂಪಿದೆ ಅಂತಂದರೆ ಇಲ್ಲಿ ಗಿಡ ಮರಗಳು ಯಥೇಚ್ಛವಾಗಿರೋದ್ರಿಂದ ತಂಪಿದೆ ಇದರಿಂದ ನಾವು ಕಲಿಬೇಕಾದಂಥ ಪಾಠ ಏನು ಅಂತಂದರೆ ಬಿಸಿಲಿನ ಶಾಖವನ್ನು ಕಡಿಮೆ ಮಾಡಿ ತಂಪನ್ನು ಹೆಚ್ಚಿಸುವಂಥ ಶಕ್ತಿ ಗಿಡ ಮರಗಳಿಗಿದೆ ಇದನ್ನು ನೀವು ಎ ಸಿ ಹಾಕಿದರೆ ಸಿಗೋದಿಲ್ಲ ಅಲ್ಲಿ ಮತ್ತೆ ವಾಯುಮಾಲಿನ್ಯ ಜಾಸ್ತಿ ಆಗ್ಬೋದು ಅಥವಾ ನಮ್ಮ ಮನುಷ್ಯನಿಗೆ ಎ ಸಿಯಲ್ಲಿ ಕೆಲವ್ರಿಗೆ ಆಗುತ್ತೆ ಕೆಲವ್ರಿಗೆ ಆಗೋಲ್ಲ ಅಯ್ಯೋ ಚಳಿ ಅಂತಾರೆ ತಲೆನೋವು ಅಂತಾರೆ ಇನ್ನೇನೋ ಹೇಳ್ತಾರೆ ಆದರೆ ಗಿಡ ಮರಗಳ ಅಡಿ ಕುಳಿತಾಗ ಅದು ನಿಮಗೆ ಯಾವ ತಲೆನೋವು ತರೋದಿಲ್ಲ ನಿಮಗೆ ಯಾವ ತೊಂದರೆನೂ ಕೊಡೋದಿಲ್ಲ ಶೀತನೂ ಉಂಟು ಮಾಡೋಲ್ಲ ಇದು ಆಗುವಂಥ ಮೊದಲ ಪ್ರಯೋಜನ ಎರಡನೇದು ಅವು ಹೂವನ್ನು ಬಿಡ್ತವೆ ಭಾಳ ಸುವಾಸನೆ ಇರುತ್ತೆ ಆ ಸುವಾಸನೆಯನ್ನು ಅನುಭವಿಸ್ತಾನೆ ಆನಂದವನ್ನು ನಾವು ಅನುಭವಿಸ್ತಾ ಹೋಗ್ತೇವೆ ಹಾಗಾಗಿ ಹಣ್ಣು ಕೊಡ್ತವೆ ಆ ಹಣ್ಣನ್ನು ತಿಂದು ನಮ್ಮ ಇದು ಹೊಟ್ಟೆಯನ್ನು ತುಂಬಿಸ್ಕೊಳ್ತೀವಿ ನಮಗೇನು ತೊಂದರೆ ಆಗಿದೆ ಅನ್ನೋದನ್ನು ನಿವಾರಣೆ ಮಾಡಿಕೊಳ್ತೇವೆ ಆಹಾರವಾಗಿ ಕೂಡ ಗಿಡ ಮರಗಳು ಸಹಾಯವನ್ನು ಮಾಡ್ತವೆ ಅದರ ಬೇರುಗಳು ಆಳಕ್ಕೆ ಇಳಿದು ಭೂಮಿಯ ನೀರನ್ನು ಮೇಲೆ ತಂದು ತಂಪನ್ನು ಉಂಟು ಮಾಡ್ತವೆ ಜೊತೆಗೆ ಭೂ ಸವಕಳಿಯನ್ನು ತಪ್ಪಿಸ್ತವೆ ಅಷ್ಟೇ ಅಲ್ಲ ಎಷ್ಟೋ ಎಲ್ಲ ಗಿಡ ಮರಗಳಲ್ಲೂ ಹೆಚ್ಚು ಕಡಿಮೆ ಔಷಧೀಯ ಗುಣ ಇದೆ ಹೀಗೆ ಒಂದು ಮರ ನೆರಳನ್ನು ನೀಡುತ್ತೆ
ಔಷಧಿಯಾಗಿ ಪರಿಣಮಿಸುತ್ತೆ, ಹಣ್ಣನ್ನು ಕೊಡುತ್ತೆ, ಅನೇಕ ಪಕ್ಷಿಗಳಿಗೆ ಆಶ್ರಯ ತಾಣವಾಗುತ್ತೆ. ಈಗ ನೋಡಿ, ಬಹಳ ಪಕ್ಷಿಗಳು ಗೂಡು ಕಟ್ಟೋದು ಎಲ್ಲಿ? ಎಲ್ಲಿ ಮರಗಳಿರ್ತವೋ ಅಲ್ಲಿ ಗೂಡು ಕಟ್ತವೆ. ಬರೀ ಪಕ್ಷಿಗಳಷ್ಟೇ ಅಲ್ಲ, ವಿವಿಧ ರೀತಿಯ ಕ್ರಿಮಿಕೀಟಗಳು ಕೂಡ ಅಲ್ಲಿ ವಾಸ ಮಾಡ್ತವೆ. ನೀವು ಸುಮ್ಮನೆ ಒಂದು ಮರವನ್ನು, ದೊಡ್ಡ ಮರವನ್ನು ಕಡಿರಿ, ಅಲ್ಲಿ ಎಷ್ಟು ಥರದ ಪ್ರಾಣಿಗಳು, ಪಕ್ಷಿಗಳು, ಜೀವಿಗಳು ಇರ್ತವೆ ಅನ್ನೋದನ್ನು ಗಮನಿಸಿ. ಅಂದರೆ ಒಂದು ಮರ ಅನೇಕ ಜೀವ ಜಂತುಗಳಿಗೆ ಆಶ್ರಯ ತಾಣ ಆಗುತ್ತೆ. ಹಾಗಾಗಿ ಈ ಮರವನ್ನು ಉಳಿಸಿದರೆ ಪ್ರಕೃತಿಯನ್ನು ನಾವು ಉಳಿಸಿದ ಹಾಗೆ. ಗಾಂಧೀಜಿಯವರು ಪದೇ ಪದೇ ಹೇಳ್ತಾ ಇದ್ದಂಥ ಒಂದು ಮಾತು, ನಾನು ಬಯಸುವ ಬದಲಾವಣೆ ನನ್ನಿಂದಲೇ ಪ್ರಾರಂಭ ಆಗಬೇಕು ಅಂತ. ಬರೀ ಉಪದೇಶ ಮಾಡಬೇಕು ಅಂತ ಗಾಂಧಿ ಹೇಳಲಿಲ್ಲ. ಗಿಡ ನೆಡಬೇಕು ಅಂತಂದರೆ ಬರೀ ಹೇಳೋದಷ್ಟೇ ಅಲ್ಲ, ನಾನು ಕೆಲವು ಗಿಡಗಳನ್ನು ಮೊದಲು ನೆಟ್ಟು ಬೆಳೆಸಬೇಕು. ನಾನು ಗಿಡಗಳನ್ನು ನೆಟ್ಟು ಬೆಳೆಸಿದರೆ ಉಳಿದವರು ಕೂಡ ಅದನ್ನು ಅನುಸರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಬಹುದು, ಈ ಆವರಣ ಸುತ್ತಲೂ ಸಾಕಷ್ಟು ಗಿಡಮರಗಳನ್ನು ಬೆಳೆಸಲಾಗಿದೆ. ಆ ಗಿಡಮರಗಳಿಂದ ಎಲ್ಲ ಕಡೆ ಬಿಸಿಲಿನ ಬೇಗೆ ಇದೆ, ಮರಗಳು ಒಣಗಿ ಹೋಗಿಬಿಟ್ಟಿದವು. ಆದರೆ ಇಲ್ಲಿ ಹಾಗೆ ಅನಿಸೋದೇ ಇಲ್ಲ, ಯಾವುದೋ ಮಲೆನಾಡಿನಲ್ಲಿ ನಾವು ಬಂದಿದ್ದೇವೇನೋ ಅನ್ನೋ ಭಾವ ಬರ್ತಾ ಇದೆ. ಹಾಗಾಗಿ ನಾವು ಹೆಚ್ಚು ಹೆಚ್ಚು ಗಿಡಮರಗಳನ್ನು ಬೆಳೆಸೋದ್ರ ಮೂಲಕ ಪರಿಸರ ಪ್ರೇಮವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಿರಿಯರಾದಂಥವ್ರು ಹೇಳ್ತಾರೆ, ನೀನು 3 ವರ್ಷ ಮರ ಬೆಳೆಸು, ಅದು 100 ವರ್ಷ ನಿನ್ನನ್ನು ಸಾಕುತ್ತೆ ಅಂತ. ಇದರಲ್ಲಿ ಅತಿಶಯೋಕ್ತಿ ಇದೆ ಅಂತ ನಮಗೆ ಅನ್ನಿಸ್ತಾ ಇಲ್ಲ. ನಾವು 3 ವರ್ಷ ಅದಕ್ಕೆ ನೀರು ಹಾಕಿ, ಗೊಬ್ಬರ ಹಾಕಿ, ಸಂರಕ್ಷಣೆ ಮಾಡಿದ್ವಿ ಅಂತಂದರೆ ಆ ಮರ ತನ್ನಷ್ಟಕ್ಕೆ ತಾನೇ ಬಹಳ ಶ್ರೇಷ್ಠ ರೀತಿಯಲ್ಲಿ ಬೆಳ್ಕೊಳ್ತಾ ಹೋಗ್ತಾ ಇದೆ. ಹಿಂದೆಲ್ಲ ನಮ್ಮ ಹಿರಿಯರು ಮರಗಳನ್ನು ಕಡಿಯೋದಕ್ಕಿಂತ ಬೆಳೆಸೋದ್ರ ಕಡೆಗೆ ಹೆಚ್ಚು ಒಲವನ್ನು ತೋರಿಸ್ತಾ ಇದ್ದರು. ಅದರಲ್ಲೂ ಅವರು ಪಂಚವೃಕ್ಷ ಪೂಜೆ ಅಂತ ಮಾಡ್ತಾಯಿದ್ರು. ಅಂದರೆ ವೃಕ್ಷಗಳನ್ನು ಕೂಡ ದೇವರು ಅಂತ ತಿಳ್ಕೊಂಡು ಪೂಜೆ ಮಾಡೋವಂಥದ್ದು. ಯಾವ್ಯಾವ ಪಂಚವೃಕ್ಷಗಳು ಅಂತಂದರೆ ಅರಳಿ, ಬೇವು, ಅತ್ತಿ, ಬಿಲ್ವ, ಬನ್ನಿ. ಈ 5 ಮರಗಳನ್ನು ಅವರು ಪಂಚವೃಕ್ಷಗಳು ಅಂತ ಹೇಳಿ ಅದನ್ನು ಪೂಜೆ ಮಾಡ್ತಾಯಿದ್ರು. ಅವುಗಳನ್ನು ಯಾರೂ ಕಡಿತಾ ಇರಲಿಲ್ಲ, ಏ ಅವು ದೇವ್ರ ಮರಗಳಪ್ಪ ಅಂತ ಹೇಳ್ತಿದ್ರು. ಬಹುಶಃ ಹೀಗೆ ಪೂಜೆ ಮಾಡುವ ಮೂಲಕ ವೃಕ್ಷ ಸಂಪತ್ತನ್ನು ಅವ್ರು ಹೆಚ್ಚಿಸ್ತಾ ಇದ್ದರು. ಅಲ್ಲಲ್ಲಿ ದೇವ್ರ ಕಾಡು ಅಂತ ಇದ್ದವು. ದೇವ್ರ ಕಾಡು ಅಂತಂದರೆ ಅಲ್ಲಿ ಯಾವ ಗಿಡಗಳನ್ನು ನಾವು ತೆಗೆದು ಹಾಕಬಾರ್ದು, ಕೊಡಲಿ ಹಾಕಬಾರ್ದು, ನಾಶ ಮಾಡಬಾರ್ದು ಅನ್ನುವಂಥ ಎಚ್ಚರ ಇತ್ತು. ಇದರಿಂದ ಪರಿಸರ ಪ್ರೇಮ ತನ್ನಷ್ಟಕ್ಕೆ ತಾನೇ ಬೆಳೀತಾ ಇತ್ತು. ಯಥೇಚ್ಛವಾಗಿ ಮಳೆ ಬರ್ತಾ ಇತ್ತು. ಯಾವಾಗ ಮನುಷ್ಯ ಸ್ವಾರ್ಥಿಯಾಗಿ ಈ ಗಿಡಮರಗಳನ್ನು ಕಡಿಯುವಂಥ ಕಾರ್ಯಕ್ಕೆ ಮುಂದಾದನೋ ಆಗ ಪರಿಸರ ತುಂಬ ವ್ಯಗ್ರವಾಯಿತು. ಅದು ತನ್ನ ಶೇಡನ್ನು ತೀರಿಸ್ಕೊಳ್ಳಿಕ್ಕೆ ಶುರುವಾಯಿತು. ಪರಿಸರದ ಶೇಡ್ ಹೇಗಾಗ್ತಾ ಇದೆ ಅಂತಂದರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ಎಲ್ಲ ತೆಂಗಿನ ಮರಗಳು ಹೊರಗಡೆ ಇಲ್ಲಿಂದಲೇ ನೋಡಿದರೆ ಒಣಗಿ ಹೋಗಿದವು. ಸುಮಾರು ತೆಂಗನ್ನು ಕಲ್ಪವೃಕ್ಷ ಅಂತ ಕರೀತಾರೆ, ಅದು ನಿಮಗೆ ಬೇಡಿದ್ದನ್ನೆಲ್ಲ ಕೊಡುತ್ತೆ ಅಂತ ಹೇಳಿದರು. ಆದರೆ ಅಂಥ ಕಲ್ಪವೃಕ್ಷವು ಕೂಡ ಇವತ್ತು ಗರಿ ಒಣಗಿ, ತಲೆ ಬಾಗಿ, ಇನ್ನೇನು ಅವಸಾನದ ಅಂಚನ್ನು ಕಾಣ್ತಾ ಇದೆ. ಹಾಗೆಯೇ ಅಡಿಕೆ ಮರಗಳು ಹಾಳಾಗಿ ಹೋಗಿಬಿಟ್ಟಿದವು. ರೈತರ ಜೀವನ, ಅಯ್ಯೋ ನಾವು 100 ವರ್ಷಗಳಿಂದ ಈ ಬೆಳೆಯನ್ನು ಬೆಳ್ಕೊಂಡು ಬಂದಿದ್ವಿ, ಇವತ್ತೇನು ಗತಿ ಆತಪ್ಪ, ಇನ್ನು 10 ವರ್ಷ ಆದರೂ ನಾವು ಎತ್ತರಕ್ಕೆ ಹೋಗಲಿಕ್ಕೆ ಆಗೋಲ್ಲ, ನಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಜನ ಒದ್ದಾಡ್ತಾ ಇದ್ದಾರೆ. ಕುಡಿಯುವ ನೀರಿಗೂ ಕೂಡ ಇವತ್ತು ಸಂಕಷ್ಟವನ್ನು ಅನುಭವಿಸುವಂಥ ವಾತಾವರಣ ಇದೆ. ಹಾಗಾಗಿಯೇ ನಮ್ಮ ಕರ್ನಾಟಕ ಸರ್ಕಾರ ಈಗೇನಾಗಿದೆ ಅಂತಂದರೆ ನೀರಿಗಾಗಿ ಅರಣ್ಯ ಅನ್ನುವಂಥ ಘೋಷಣೆಯನ್ನು ಮಾಡಿದೆ. ನೀರಿಗಾಗಿಯೇ ನಾವು ಅರಣ್ಯವನ್ನು ಬೆಳೆಸಬೇಕಾಗಿದೆ. ಯಾಕೆ ಅಂತ, ಗಿಡಮರಗಳು ಹೆಚ್ಚು ಬೆಳೆದು ಅಂತಂದರೆ ನೀರನ್ನು ರಕ್ಷಣೆ ಮಾಡುವಂಥ ಶಕ್ತಿ ಅವುಗಳಿಗಿದೆ. ಈ ದೃಷ್ಟಿಯಿಂದ ಮನುಷ್ಯ ಗಿಡಮರಗಳನ್ನು ಯಥೇಚ್ಛವಾಗಿ ಬೆಳೆಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕಾಗಿದೆ. ಅರಣ್ಯ ಉಳಿದ್ರೆ ನಾವು ಉಳಿತೇವೆ, ಅರಣ್ಯ ನಾಶ ಆದರೆ ನಾವು ನಾಶ ಆಗಿಬಿಡ್ತೀವಿ. ಇವತ್ತು ಎಷ್ಟು ಪ್ರಮಾಣದಲ್ಲಿ ಅರಣ್ಯ ಸಂಪತ್ತು ಇರಬೇಕಾಗಿತ್ತು ಅಷ್ಟು ಪ್ರಮಾಣದಲ್ಲಿ ಇಲ್ಲ. ಯಾಕೆಂದರೆ ಜನರು ಸ್ವಾರ್ಥಿಗಳಾಗಿ ಎಲ್ಲ ಗಿಡಮರಗಳನ್ನು ಕಡಿತಾ ಬಂದಿದ್ದಾರೆ. ಆ ಗಿಡಮರಗಳನ್ನು ಕಡಿದ ಪರಿಣಾಮವಾಗಿ ಇವತ್ತು ಬಿಸಿಲಿನ ಬೇಗೆ ಹೆಚ್ಚಾಗ್ತಾ ಇದೆ, ಕೆಲವು ಕಡೆ ಅತಿವೃಷ್ಟಿ ಅನಾವೃಷ್ಟಿಗಳಾಗ್ತಾ ಇದ್ದಾವೆ, ಭೂಕಂಪ ಆಗ್ತಾ ಇದೆ, ಅಗ್ನಿಜ್ವಾಲೆಗಳು ಏಳ್ತಾ ಇದ್ದಾವೆ. ಇಂಥ ಎಲ್ಲವುಗಳಿಂದ ಮುಖ್ಯವಾಗಿ ಉಸಿರಾಟ ಮಾಡುವಂಥದ್ದೇ ಕಷ್ಟ ಆಗ್ತಾ ಇದೆ. ಮನುಷ್ಯನಿಗೆ ಪ್ರಾಣವಾಯು ಬೇಕು. ಆ ಪ್ರಾಣವಾಯು ಇದ್ದರೆ ನಮ್ಮ ಪ್ರಾಣ ಉಳಿಲಿಕ್ಕೆ ಸಾಧ್ಯ. ಪ್ರಾಣವಾಯು ಇಲ್ಲ ಅಂತಂದರೆ ನಾವು ಪ್ರಾಣ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ದೊಡ್ಡ ದೊಡ್ಡ ನಗರಗಳಲ್ಲಿ, ದೆಹಲಿ,
ಪುಣೆ ಬಾಂಬೆ ಅಷ್ಟೇ ಏಕೆ ನಮ್ಮ ಬೆಂಗಳೂರು ಕೂಡ ಅತ್ಯಂತ ಮಲಿನವಾದ ನಗರಗಳಲ್ಲಿ ಐದನೇದು ಅಂತ ಹೇಳ್ತಾರೆ ಆ ಬೆಂಗಳೂರಿನಲ್ಲಿ ಇವತ್ತು ಶುದ್ಧವಾದಂತ ಪ್ರಾಣವಾಯು ಸಿಗ್ತಾ ಇಲ್ಲ ಹಾಗಾಗಿನ ಹಿರಿಯರಾದಂತವರು ಹೇಳ್ತಾರೆ ಕೋನಡಪ್ಪ ಮನೆಗೆ ಎರಡು ಮರವನ್ನ ನೆಟ್ಟು ಬೆಳೆಸು ಆ ಎರಡು ಮರಗಳನ್ನು ಯಾಕೆ ನೆಟ್ಟು ಬೆಳೆಸು ಅಂತ ಹೇಳ್ತಾರೆ ಅಂತಂದ್ರೆ ಅವು ಆಕ್ಸಿಜನ್ ಸಿಲಿಂಡರ್ ಇದ್ದಂಗಂತೆ ಎರಡು ಮರಗಳನ್ನು ಬೆಳೆಸ್ತಿ ಅಂತಂದ್ರೆ ನೀವು ಮೂಗಿಗೆ ಆಕ್ಸಿಜನ್ ಹಾಕೊಂಡು ಸಿಲಿಂಡರ್ ಹಾಕೊಂಡು ಓಡಾಡೋ ಅಗತ್ಯ ಇಲ್ಲ ಆ ಮರಗಳಿಂದ ಬರುವಂತ ಮರಗಳು ಏನು ಮಾಡುತ್ತವೆ ಅಂತಂದ್ರೆ ಅಂಗಾರಾಮ್ಲ ವಾಯುವನ್ನು ಹೀರಿಕೊಂಡು ಪ್ರಾಣವಾಯುವನ್ನು ಬಿಡ್ತವಂತೆ ಆದ್ರೆ ನಾವೇನು ಮಾಡ್ತಾ ಇದ್ದೀವಿ ಪ್ರಾಣವಾಯುವನ್ನು ಹೀರಿಕೊಂಡು ಅಂಗಾರಾಮ್ಲ ವಾಯುವನ್ನು ಬಿಡ್ತೀವಿ ಅಂದ್ರೆ ಶುದ್ಧ ಗಾಳಿಯನ್ನು ತೆಗೆದುಕೊಳ್ತೀವಿ ಅಶುದ್ಧ ಗಾಳಿಯನ್ನು ಪರಿಸರಕ್ಕೆ ಬಿಡ್ತೀವಿ ಅದೇ ಗಿಡಮರಗಳು ಅಶುದ್ಧ ಗಾಳಿಯನ್ನು ಹೀರಿಕೊಂಡು ಶುದ್ಧ ಗಾಳಿಯನ್ನು ಬಿಡ್ತವೆ ಈ ಪ್ರಾಣವಾಯುವನ್ನು ನಾವೇನಾದರೂ ಪ್ರಯೋಗಾಲಯದಲ್ಲಿ ತಯಾರು ಮಾಡಿ ಆ ಮಾಸ್ಕನ್ನು ಹಾಕ್ಕೊಂಡು ಓಡಾಡಬೇಕು ಅನ್ನೋದಾದರೆ ಒಂದು ವರ್ಷಕ್ಕೆ ಸುಮಾರು 6 ಲಕ್ಷ ರೂಪಾಯಿಗಳನ್ನು ಒಬ್ಬ ವ್ಯಕ್ತಿ ಖರ್ಚು ಮಾಡಬೇಕಾಗತ್ತಂತೆ ಇವತ್ತು ಜೀವನ ನಿರ್ವಹಣೆ ಮಾಡೋದೇ ಕಷ್ಟ ಆಗಿರುವಾಗ ದಿವಸಕ್ಕೆ 200 ರೂಪಾಯಿ ಅನೇಕರಿಗೆ ಕೂಲಿ ಸಿಗದೇ ಇರುವಾಗ ವರ್ಷಕ್ಕೆ 6 ಲಕ್ಷ ರೂಪಾಯಿಗಳನ್ನು ಪ್ರಾಣವಾಯುಗಾಗಿ ನಾವು ಖರ್ಚು ಮಾಡಲಿಕ್ಕೆ ಸಾಧ್ಯ ಅದರ ಬದಲಾಗಿ ಮನೆಗೆ ಎರಡು ಗಿಡ ಮರಗಳನ್ನು ಬೆಳೆಸಿದರೆ ಅವು ಪ್ರಾಣವಾಯುವಿನ ವರವನ್ನು ನಮಗೆ ನೀಡ್ತವಂತೆ ನೋಡಿ ಎರಡು ಮರಗಳನ್ನು ನೀವು ಬೆಳೆಸ್ರಿ ಅವು ಪ್ರಾಣವಾಯುವಿನ ಎರಡು ಸಿಲಿಂಡರ್ನ ನಿಮಗೆ ಕೊಡ್ತವೆ ಪ್ರತಿನಿತ್ಯ ಯಾಕೆ ಇಂಥ ಪ್ರಜ್ಞೆ ನಮಗೆ ಬರಬಾರ್ದು ಹಿಂದೆ ಅಕ್ಕ ಮಹಾದೇವಿ ಒಂದು ವಚನದಲ್ಲಿ ಹೇಳಿದ್ದು ನಮಗೆ ನೆನಪಾಗ್ತಾ ಇದೆ ವನವೆಲ್ಲ ನೀವೇ ವನದೊಳಗಣ ದೇವತರುವೆಲ್ಲ ನೀವೇ ಈ ಮಾತುಗಳನ್ನು ಗಮನಿಸಬೇಕು ದೇವರು ಎಲ್ಲಿದ್ದಾನಪ್ಪ ಅಂತಂದರೆ ಗಿಡಮರಗಳಲ್ಲಿದ್ದಾನಂತೆ ದೇವ್ರನ್ನ ದರ್ಶನ ಆಗಬೇಕು ಅಂದರೆ ಗಿಡಮರಗಳನ್ನು ನೀವು ಬೆಳೆಸಬೇಕು ಅದನ್ನು ಬಿಟ್ಕೊಂಡು ನಾವು ಏನು ಮಾಡಿದ್ವಿ ಅಂತಂದರೆ ಗುಡಿ ಕಟ್ಟಕ್ಕೆ ಮುಂದಾಗಿಬಿಟ್ವಿ ದೇವ್ರ ಗುಡಿಯಲ್ಲಿದ್ದಾನೆ ಅನ್ನೋಂಥ ಭ್ರಮೆ ಜನರಿಗೆ ಬಂತು ಹಾಗಾಗಿ ಇಲ್ಲೇ ಒಂದು ಗುಡಿ ಕಟ್ಟಬೇಕು ಅಂತ ಹೊಂಟೇ ಬಿಡ್ತಾರೆ ಮೊದಲೊಂದು ಯಾವುದೋ ಸಣ್ಣ ಕಲ್ಲು ಇಡ್ತಾರೆ ಅದನ್ನು ಪೂಜೆ ಮಾಡ್ತಾರೆ ಆಮೇಲೆ ಅದಕ್ಕೆ ಜನ ಸಾಲು ಇಡ್ತಾರೆ ಸಾಲು ಇಟ್ಟಿದ್ದಷ್ಟೇ ಅಲ್ಲ ಅದಕ್ಕೊಂದು ಗುಡಿ ಕಟ್ಟಬೇಕು ಅಂತ ಮುಂದಾಗ್ತಾರೆ ಓ ಇವೆಲ್ಲ ಮರಗಳು ಗುಡಿ ಕಟ್ಟಲಿಕ್ಕೆ ತೊಂದರೆ ಆಗ್ತವೆ ಅಂತ ಈ ಮರಗಳನ್ನು ತೆಗೆದು ಹಾಕಿಬಿಡ್ತಾರೆ ಯಾವಾಗ ಈ ಮರಗಳನ್ನು ತೆಗೆದು ಹಾಕಿದ್ರೋ ಆವಾಗ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಯಿತು ಭೂಮಿಯ ಸವಕಳಿ ಹೆಚ್ಚಾಗ್ತಾ ಹೋಗುತ್ತೆ ಹಕ್ಕಿ ಪಕ್ಷಿಗಳು ನಿಮ್ಮಿಂದ ದೂರ ಆಗ್ತವು ಬದಲಾಗಿ ವಿಷಜಂತುಗಳು ಜಾಸ್ತಿ ಆಗ್ತವೆ ನೋಡಿ ನಾವೇನೋ ಪವಿತ್ರ ಅಂತ ದೇವಸ್ಥಾನ ಕಟ್ಟಿದ್ವಿ ಮರಗಳನ್ನು ಕಡಿದು ಅದರಿಂದ ಆದಂಥ ದುಷ್ಪರಿಣಾಮ ಏನು ಅಂತ ಚಿಂತನೆ ಮಾಡಲಿಲ್ಲ ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ದೇವಸ್ಥಾನಗಳನ್ನು ಕಟ್ಟಿಸುವ ಒಂದು ರೀ ಭ್ರಮೆಯಿಂದ ಹೊರಗೆ ಬಂದು ದೇವಸ್ಥಾನಗಳಿಂದ ಮುಖ್ಯವಾದದ್ದು ಗಿಡಮರಗಳು ಅಂತ ಹೇಳಿ ಅವುಗಳನ್ನು ಬೆಳೆಸುವಂಥ ಸಂಕಲ್ಪವನ್ನು ಮಾಡಬೇಕಾಗಿದೆ ಈಗ ತಾಯಿ ಯಾವಾಗಲೂ ಕೂಡ ತನ್ನ ಮಕ್ಕಳ ರಕ್ಷಣೆ ಬಗ್ಗೆ ಆಲೋಚನೆ ಮಾಡ್ತಾಳೆ ಆ ಮಗುವಿಗೆ ಹಾಲು ಕುಡಿಸ್ತಾಳೆ ಹಣ್ಣು ಕೊಡ್ತಾಳೆ ಔಷಧಿ ಡಾಕ್ಟ್ರೊಂದಿಗೆ ತೋರಿಸಿ ಔಷಧಿ ಕೊಡಿಸ್ತಾಳೆ ಹಾಗೆ ನಾವು ಈ ಮರಗಳನ್ನು ತಾಯಿಯಾಗಿ ಮರಗಳು ನಮ್ಮ ಮಕ್ಕಳು ಅಂತ ಹೇಳಿಕೊಂಡು ಸಂರಕ್ಷಣೆ ಮಾಡಿದರೆ ಅವು ಮುಂದೆ ತಾಯಿಯಾಗಿ ನಮ್ಮನ್ನು ರಕ್ಷಣೆ ಮಾಡ್ತವೆ ನಿಜವಾದ ತಾಯಿ ನಮ್ಮನ್ನು ರಕ್ಷಣೆ ಮಾಡ್ತಾಳೋ ಇಲ್ಲವೋ ಗೊತ್ತಿಲ್ಲ ಆದರೆ ಮರಗಳು ಮಾತ್ರ ಬಹಳ ಚೆನ್ನಾಗಿ ತಾಯಿಯ ಕಾರ್ಯವನ್ನು ನಿರ್ವಹಿಸ್ತವೆ ಆ ಮರ ಬಹುಶಃ ಮನುಷ್ಯನಿಗೆ ಒಂದು ವರ ಅದು ಎಂದೂ ಶಾಪ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಯಾವ ಮರನಾದರೂ ನೀವು ನೆಡ್ರಿ ಆ ಮರ ಒಂದು ವರ ಆಗುತ್ತೆ ಹಾಗಾಗಿಯೇ ನಾವು ನಮ್ಮ ಶಾಲೆಯ ಕಾಲೇಜುಗಳಲ್ಲಿರುವಂಥ ಅನೇಕ ವಿದ್ಯಾರ್ಥಿಗಳಿಗೆ ಅಧ್ಯಾಪಕರಿಗೆ ಹೇಳುವಂಥದ್ದು ನೀವು ಅವರಲ್ಲಿ ಈ ಪರಿಸರ ಪ್ರಜ್ಞೆಯನ್ನು ಮೂಡಿಸ್ಬೇಕು ಅಂತಂದರೆ ಮೊದಲು ಮರಗಳನ್ನು ನೆಟ್ಟು ಬೆಳೆಸುವಂಥ ಮನಸ್ಸನ್ನು ಮೂಡಿಸ್ರಿ ಅಂತ ಯಾರು ಮರಗಳನ್ನು ಬೆಳೆಸ್ತಾ ಹೋಗ್ತಾರೋ ಅವ್ರಿಗೆ ಪರಿಸರ ಪ್ರಜ್ಞೆ ತನ್ನಷ್ಟಕ್ಕೆ ತಾನೇ ಬೆಳೆಯುತ್ತೆ ಒಂದು ಪುರಾಣದ ಶ್ಲೋಕ ನಮಗೆ ನೆನಪಾಗದೇ ಇದ್ದರೂ ಅದರ ಭಾವ ಗೊತ್ತಾಗುತ್ತೆ ನಾವೆಲ್ಲ ಪುಣ್ಯ ಪ್ರಾಪ್ತಿ ಆಗಬೇಕು ಅಂತ ಬಯಸ್ತೀವಿ ಪುಣ್ಯ ಪ್ರಾಪ್ತಿ ಆಗಬೇಕು ಅಂತ ಏನು ಮಾಡ್ತೀವಿ ದೇವಸ್ಥಾನಗಳನ್ನು ಸುತ್ತೀವಿ ತೀರ್ಥಕ್ಷೇತ್ರಗಳಲ್ಲಿ ಮುಳುಗಿ ಹೇಳ್ತೀವಿ ಇನ್ನೇನೇನೋ ದಾನ ಮಾಡ್ತೀವಿ ಅದಕ್ಕೆ ಆ ಪುರಾಣಕಾರ ಹೇಳುವಂಥದ್ದು ಇವುಗಳನ್ನು ಮಾಡೋದಿಲ್ಲ ಬದಲಾಗಿ ಅವನು ಏನು ಹೇಳ್ತಾನೆ ಅಂದರೆ ನಿನಗೆ ಪುಣ್ಯ ಬೇಕು ಅಂತಂದರೆ ನೀನು ಕೆರೆಗಳನ್ನು ಕಟ್ಟಿಸು ಅಂತ ಹೇಳ್ತಾನೆ ಬಾವಿಗಳನ್ನು ತೋಡಿಸು ಸರೋವರಗಳನ್ನು ನಿರ್ಮಾಣ ಮಾಡು ನೋಡಿ ಒಂದಕ್ಕಿಂತ ಒಂದು ಒಳ್ಳೆ ಕಾರ್ಯಗಳನ್ನು ಹೇಳ್ತಾ ಹೋಗ್ತಾನೆ ಈಗ ಬಾವಿಗಳನ್ನು ತೋಡಿಸಿದರೂ ಕೂಡ ಅಂತರ್ಜಲ ಪೂರ್ತಿ ತಗ್ಗಿ ಹೋಗಿರೋದ್ರಿಂದ ನೀವು ಎಷ್ಟೇ ಆಳವಾಗಿ ಬಾವಿ ತೋಡಿದರೂ ಕೂಡ ನೀರು ಬರೋಲ್ಲ ನಿಮಗೆ ಪುಣ್ಯ ಲಭ್ಯ ಆಗಲ್ಲ
इन केरे कटोण अरे जनबिटार इो केरे नाशम वास्तवा केरे अभिवृद्धिपड़ कार्य सरकार प्रधान विषय तेजक्रे मल के तुमकोबिट्रे सत अंतर्जल तु ते हकी पक्षी बरतव गिडमर तु ते बेतव आग पिसर बहुत सुंदरवार नम जन आरे उल्क प्रयत्न यह बरगाल हिन्दू कूड़ा योचने ना इन मुदे के अभिवृद्धिपड़कते कोने पक्ष मा बंद के तुम्सकते अवंत प्रामाणिक प्रयत्न निजवा पुण्य बरुंतर आ के तुम्स मत और सरोवर निर्माण बे के सरोवर एल बरली साध्य आवंतु मत मगुन पड़ी अंत हेतर पुण्य बेतर वे श्रेष्ठ मगु बर निवत मकड़ सन्मार्गदी कर्कंत कष्ट अंतरू गए अदरलू मोबाइल हावी नमने नाशमता है सत्य सुन कड़े कर्कता है इे कूती अंत कलो ऐनो हेल्तिरते मोबाइलू वेद निज आर नमन दारी तपंत यंत्र आगे नम मतर नावेनो वेवरुत ना अदे मकलू ऐन पोलियो आट आड़ो गलू एंतवर आता हेली बरोद उत्तम मकलन पड़ियोंथद्दु तुम कष्ट आग श्लोककार अथवा पुराणकार हेतने वो मरव नेसु आ मरव नेसोद्रा बि तोड़ पुण्यू बे के कटद पुण्यू बे सरोवर निर्माण पुण्यू बे अस्टे उत्तम मगुन पड़क पुण्यू बे अंतर यह दिशेली मनुष्य मर हेच्चु बेस प्रयत्न करुणाजीव कल्याण ट्रस्ट अंत दावणगेरल बहुत ध्येयवाक्यव इटकारी मर कड़ी मगन कड़ीदे मर कड़द्री अरे मकल कड़द हाकदे मकल कड़द्रे माँ पाप अंतरी मत मर कड़द्रे अदिंत दुड पाप अवंत प्रज्ञे मनुष्यन मूडे एरनेवर हेल्ता मनेगेर मर प्राणवाय वर वर शाप अंत नम समाजल शापदी मुक्तन वर पड़ी अरे मनेगेर मर नेसरी मनेगेर मर ने बेसोद कष्ट कार्य ऐन आ कार्य नम जन अदर जो हेतर नम ऊर आरोग्यद आनंद धाम बीड़ आगे अथवा वायुमालिन्यदे आगे नम ऊर आनंद नंदन वन आगे अरे वायुमालिन्यद ना मुक्त आगे अरे मत मत और मर बेसरी आमेल नमें निजवा देवर याद प्रीतिये देवर आ प्रीति याद कड़े अरे मर बेस कड़े अगर दुर्दव जन मर बेसोदिंत कड़ियों कड़गे हेच्चुन तोरस्तर नहीं इतचे नम सरकार पिसर प्रज्ञयन बेस वृक्ष संपत् हेच्चुंत अरण्य इलाके लक्ष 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 ससीता बंदे बहुश अख्यना गमनस्ता हे कालू जग सिबारो अस्ु गिडमर बेदी आर उलदीरु ಹಾಕಿದ್ವಿ ಅಂತ ನಮಗೆ ಲೆಕ್ಕ ಸಿಗುತ್ತೆ ಆದರೆ ಉಳಿದ ಮರಗಳ ಲೆಕ್ಕ ಸಿಗಲ್ಲ ಹಾಕುವಾಗಲೂ ಏನು ಮಾಡ್ತೀವಿ ಅಂತಂದ್ರೆ ಅದಕ್ಕೆ ರಕ್ಷಣೆ ಮಾಡೋದಿಲ್ಲ ದೊಡ್ಡ ಸಸಿಗಳನ್ನು ಹಾಕೋದಿಲ್ಲ ಉದಾಹರಣೆಗೆ ಬೇವಿನ ಸಸಿ ಹಾಕ್ತೀವಿ ಅಂತ ತಿಳ್ಕೊಳ್ಳಿ ಒಂದು ಚಿಕ್ಕ ಬೇವಿನ ಸಸಿ ಹಾಕ್ತೀವಿ ಕೆಲವು ಜನ ಬೆಳಗ್ಗೆ ವಾಕ್ ಬರ್ತಾರೆ ಅವರಿಗೆ ಬೇವಿನ ಕಡ್ಡಿಯಿಂದ ಹಲ್ ತಿಕ್ಕುವಂತದ್ದು ಒಂದು ರೂಢಿ ಅವರು ಏನು ಮಾಡ್ತಾರೆ ಆ ಬೇವಿನ ಸಸಿ ಇನ್ನು ಚಿಕ್ಕದಿದೆ ಅದರ ಹರಿ ಮುರಿಬಾರದು ಅನ್ನುವಂತ ಪ್ರಜ್ಞೆ ಇಲ್ಲದೆ आ हरिया मुरद हल तेली हर यरी मुरदू अब मुंदे बेली साध्यवे नाशवा होते अब नाश आयतर नहीं अभिवृद्धि साध्य यह जनरल मूडे मोन्े यारो अरण्य इलाखे अधिकारी हेल्ता रस्तली हमल जन नेरल मरद सिपेन सुलीत इले मर यह मरद सिपे सुलद्रे ऐन मर नम चर्म सुलद्रे नावेनते बदकतेवा इला
ಬೇಗ ಸತ್ತು ಹೋಗಿಬಿಡುತ್ತೆ. ಹಾಗೇನೇ ಒಂದು ಮರದ ಸಿಪ್ಪೆಯನ್ನು ಸುಲಿದ್ವಿ ಅಂತಂದ್ರೆ ಆ ಮರ ನಾಶವಾಗಲಿಕ್ಕೆ ಒಂದೊಂದೇ ಒಂದೊಂದೇ ಇಂಜೆಕ್ಷನ್ ಕೊಟ್ಟಂಗೆ. ಅವರು ಆ ರೈತನ ಮರ ಸುಲಿಯುವಂತ ರೈತನ ಕೇಳಿದ್ರಂತೆ, ಯಾಕಪ್ಪ ಈ ಸಿಪ್ಪೆ ಸುಲಿತೀರಿ, ಇಲ್ಲ ರೀ ಅಡಿಕೆ ಬೇಸಲಿಕ್ಕೆ ಈ ಮರ ಇದು ಹಾಕಿದರೆ ಅಡಿಕೆಗೆ ಭಾಳ ಕೆಂಪು ಬಣ್ಣ ಬರುತ್ತೆ. ನೋಡಿ, ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ, ತನ್ನ ದುರಾಶೆಗಾಗಿ, ತನ್ನ ಸಂಪತ್ತನ್ನು ಹೆಚ್ಚಿಸ್ಕೊಳ್ಳಿಕ್ಕಾಗಿ ಆ ಮರವನ್ನು ನಾಶ ಮಾಡ್ತಾನೆ. ಯಾವಾಗ ಅವನು ಮರ ನಾಶ ಆಗ್ತಾನೋ, ನಾಶ ಮಾಡ್ತಾನೋ, ಅವನು ಮನುಷ್ಯ ಆಗೋದಿಲ್ಲ, ಮೃಗ ಆಗ್ತಾನೆ. ಈ ದೃಷ್ಟಿಯಿಂದ ಮನುಷ್ಯ ಮರವನ್ನು ಸಂರಕ್ಷಣೆ ಮಾಡುವತ್ತ ಗಮನ ಹರಿಸಬೇಕೇ ಹೊರತಾಗಿ ಮರವನ್ನು ಕಡಿಯುವ ಕಡೆಗೆ ಅಲ್ಲ. ಇವತ್ತು ಮರ ಕಡಿತಾ ಇರೋದ್ರಿಂದನೇ ನಾವಿಷ್ಟೆಲ್ಲ ನೋವುಗಳನ್ನು ಅನುಭವಿಸ್ತಾ ಇದೆ. ವನ ಸಂಪತ್ತು ಕಡಿಮೆ ಆಗ್ತಾ ಇದೆ. ಎಲ್ಲಿ ವನ ಸಂಪತ್ತು ಕಡಿಮೆ ಆಯಿತೋ ಅಲ್ಲಿ ಪರಿಸರ ನಾಶ ಅದು ಮಿತಿಮೀರಿ ಆಗ್ತಾ ಹೋಗುತ್ತೆ. ಪರಿಸರ ನಾಶ ಆಯಿತು ಅಂತಂದರೆ ಮನುಷ್ಯನಿಗೆ ಅನ್ನ ಇಲ್ಲ, ಬಟ್ಟೆ ಇಲ್ಲ, ನೀರಿಲ್ಲ, ನೆಲೆ ಇಲ್ಲ, ಅವನು ಒಂದು ರೀತಿ ನಾಶವಾಗಿ ಹೋಗ್ತಾನೆ. ಈಗ ಮನುಷ್ಯ ನಾಶವಾಗದೆ ತನ್ನ ಬದುಕನ್ನು ಇನ್ನಷ್ಟು ಸಂತೋಷಮಯ ಮಾಡಿಕೊಳ್ಬೇಕು, ಆನಂದಮಯ ಮಾಡಿಕೊಳ್ಬೇಕು ಅಂತಂದರೆ ಮನೆಗೆರಡು ಗಿಡ ಮರಗಳನ್ನು ಕಡ್ಡಾಯವಾಗಿ ಆದರೂ ಬೆಳೆಸುವಂಥ ಪ್ರಾಮಾಣಿಕ ಸಂಕಲ್ಪವನ್ನು ಅವನು ಮಾಡಬೇಕು. ಆ ರೀತಿಯ ಸಂಕಲ್ಪವನ್ನು ಮಾಡಿದಾಗ ಬಹುಶಃ ಅವನ ಮುಂದಿನ ಬದುಕು ಬಹಳ ಆನಂದದಾಯಕವಾಗಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ನಾವು ನಮ್ಮ ಮುಂದಿನ ಪೀಳಿಗೆಗೆ ಮರುಭೂಮಿಯನ್ನು ಬಿಟ್ಟು ಹೋಗ್ತೀವಿ. ವಾಸ್ತವವಾಗಿ ನಮ್ಮ ಮುಂದಿನ ಪೀಳಿಗೆಗೆ ನಾವು ಮರುಭೂಮಿಯನ್ನು ಬಿಟ್ಟು ಹೋದರೆ ಅವ್ರು ನಾಳೆ ನಮ್ಮನ್ನು ಸೆಪ್ಪಿಸದೇ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇವೆಲ್ಲವೂ ಕೂಡ ನಮಗಾಗಿ ಇರೋವಂಥವಲ್ಲ, ಇಡೀ ಲೋಕಕ್ಕೆ ಇರೋವಂಥವು. ನಾವೇನು ಮಾಡ್ಕೊಂಡ್ವಿ ಅಂತಂದರೆ ಇವೆಲ್ಲವೂ ಇರೋದು ನನ್ನ ಉಪಭೋಗಕ್ಕೆ, ನನ್ನ ಪ್ರಗತಿಗೆ ಅನ್ನೋವಂಥ ತಪ್ಪು ಕಲ್ಪನೆಯಿಂದ ನಾವು ಏನೇನೋ ಅನಾಹುತಗಳನ್ನು ಮಾಡ್ತಾ ಬಂದಿದ್ದೇವೆ. ಇನ್ನು ಮುಂದಾದರೂ ಮನುಷ್ಯ ಇಂಥ ಅನಾಹುತಗಳಿಂದ ದೂರ ಸರಿದು ಪರಿಸರ ಪ್ರೇಮವನ್ನು ಬೆಳೆಸ್ಕೊಂಡು ಅವನು ಹಕ್ಕಿ ಪಕ್ಷಿಗಳನ್ನು ಬೆಳೆಸಬೇಕು, ಗಿಡ ಮರಗಳನ್ನು ಬೆಳೆಸಬೇಕು, ಗುಡ್ಡ ಬೆಟ್ಟಗಳನ್ನು ಉಳಿಸ್ಬೇಕು. ಆದರೆ ದುರ್ದೈವ, ಜನರು ಮರ ಕಡಿಯೋದ್ರಲ್ಲಿ, ಗುಡ್ಡ ಬೆಟ್ಟಗಳನ್ನು ಹಾಳು ಮಾಡೋದ್ರಲ್ಲಿ ತೋರಿಸುವಂಥ ಉತ್ಸಾಹವನ್ನು, ಉಲ್ಲಾಸವನ್ನು ಬೆಳೆಸೋಲ್ಲಿ ತೋರಿಸ್ತಾ ಇಲ್ಲ. ಈಗ ನೀವು ನೋಡಿ, ಅಲ್ಲಲ್ಲೇ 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 ಗುಡ್ಡಗಳನ್ನು ನಾಶ ಮಾಡಿದರು. ಅದು ಯಾತಕ್ಕೆ ಅಂತಂದರೆ ಅಲ್ಲಿ ಮೈನ್ಸ್ ಇದೆ ಅಂತ ಹೇಳಿ. ಎಷ್ಟು ಆಳವಾಗಿ, ಇಲ್ಲೇ ನಮ್ಮಲ್ಲಿ ಗಾದ್ರಿ ಗುಡ್ಡ ಅಂತ ಇದೆ ಸಿರಿಗೆರೆ ಪಕ್ಕದಲ್ಲಿ, ತುಂಬ ಆಳವಾಗಿ ಅದನ್ನು ಬಗೆದಿದ್ದಾರೆ. ಅಲ್ಲಿ ಮಳೆಯ ಪ್ರಮಾಣ ಕಡಿಮೆ ಆಗಿಹೋಗಿದೆ. ಹಿಂದೆಲ್ಲ ಜನ ಏನಂತಿದ್ರು ಅಂತಂದರೆ ಎಲ್ಲೂ ಮಳೆ ಬರದೇ ಇದ್ದರೂ ಗಾದ್ರಿ ಗುಡ್ಡ ಎಲ್ಲೈತೋ ಅಲ್ಲಿ ಮಳೆ ಬರುತ್ತೆ ಸಮೃದ್ಧವಾಗಿ. ಇಲ್ಲಿ ಯಾರಾದರೂ ಮಳೆ ಬರಲ್ಲ ಅಂತಂದರೆ ಅವನು ಅವಿವೇಕಿ ಅಂತ ಹೇಳ್ತಾಯಿದ್ರು. ಇವತ್ತು ಅಲ್ಲೇ ಮಳೆ ಬರ್ತಾಯಿಲ್ಲ. ಯಾಕೆ ಅಂತಂದರೆ ಆ ಬೆಟ್ಟ ನಾಶ ಆಗಿರುವಂಥದ್ದು, ಗಣಿಗಾರಿಕೆಗೆ ಆಳವಾಗಿ ತೋಡಿರುವಂಥದ್ದು. ಅದ್ರ ಜೊತೆಗೇ ನಾವು ಅಂತರ್ಜಲವನ್ನು ಹೊರಗೆ ತೆಗಿಬೇಕು ತೆಗಿಬೇಕು ಅಂತ ಹೇಳಿ ಕಂಡು ಕಂಡಲ್ಲಿ ಭೂಮಿಯನ್ನು ತೂತು ಮಾಡಿದೆ. ಯಾವಾಗ ನಮ್ಮ ದೇಹವನ್ನು ತೂತು ಮಾಡ್ತಾ ಹೋಗ್ತೇವೋ ಆಗ ನಾವು ಬದುಕಲಿಕ್ಕೆ ಸಾಧ್ಯ, ಮನುಷ್ಯ ಸತ್ತು ಹೋಗ್ತಾನೆ. ಆ ಹಿನ್ನೆಲೆಯಲ್ಲಿ ಈ ಬೋರ್ ಕೊರೆಸುವಂಥ ಪ್ರಮಾಣ ಕೂಡ ಇವತ್ತು ಕಡಿಮೆ ಆಗಬೇಕಾಗಿದೆ. ಜನ ಏನು ಅಂತಂದರೆ ಸದ್ಯ ಈ ಬೆಳೆ ಉಳಿದ್ರೆ ಸಾಕಪ್ಪ, ಎಷ್ಟರ ಖರ್ಚಾಗಲಿ ಅಂತ ಹೇಳಿ ಎಲ್ಲೆಲ್ಲಿ ಬೋರ್ ಕೊರೆಸ್ತಾರೋ ಅವರು ಎರಡು ದಿವಸ ನೀರು ಬರುತ್ತೆ, ಮೂರನೇ ದಿವಸಕ್ಕೇ ಹೋಗಿಬಿಡುತ್ತೆ. ನಾವೇ ಇಲ್ಲೇ ಸಾಣೆಹಳ್ಳಿಯಲ್ಲಿ ನಮ್ಮ ಹಾಸ್ಟ್ಲಿಗೆ ಮಕ್ಕಳಿಗೆ ನೀರಿಲ್ಲ, ಹಾಸ್ಟ್ಲ್ ಮುಚ್ಚುವಂಥ ಸ್ಥಿತಿ ನಿರ್ಮಾಣ ಆಗಿದೆ, ಏನು ಮಾಡೋದಪ್ಪ ಅಂತ ಹೇಳಿ ಯೋಚನೆ ಮಾಡಿ ಮಾಡಿ ನೋಡೋಣ, ದೈವ ಕೃಪೆ ಏನೋ ಒಂದು ಬೋರ್ ಹಾಕ್ಸಿಬಿಡೋಣ ಅಂತ ಹೇಳಿ ಕೆರೆಯಲ್ಲಿ ಒಂದು ಬೋರ್ ಹಾಕ್ಸಿದ್ವಿ. 2.5 ಇಂಚ್ ನೀರು ಬಂತು, ಭಾಳ ಖುಷಿಯಾಯಿತು. ಆದರೆ ಪಕ್ಕದಲ್ಲೇ ಜನ ಮಾತಾಡ್ತಾಯಿದ್ರು, ಬುದ್ಧಿ ಖುಷಿ ಪಡಬೇ ಅಗತ್ಯ ಇಲ್ಲ, ಮತ್ತೆ ಯಾವಾಗ ಈ ನೀರು ನಿಂತು ಹೋಗುತ್ತೋ, ಯಾಕೆ ಅಂತ ನಮಗೂ ಹೀಗೆ ಬಂದಿದ್ದು, ಅಲ್ಲೇ 4ನೇ ದಿವಸಕ್ಕೆ ನೀರು ನಿಂತು ಹೋಗಿದೆ, ಏ ಇದು ನಿಲ್ಲಲ್ಲಪ್ಪ ಅಂತ ಆಶಾವಾದವನ್ನು ತೋರಿಸಿದ್ವಿ. ಆದರೆ ಅವ್ರು ಹೇಳಿದ ಹಾಗೆ 3ನೇ ದಿವಸಕ್ಕೆ ಆ ನೀರು ನಿಂತು ಹೋಯಿತು. ಎಲ್ಲೋ ಒಂದು ಹತ್ರ ಇತ್ತು, ಅದನ್ನು ತಕ್ಕಂಡ್ವಿ, ನೀರು ಖಾಲಿ ಆಯಿತು, ಬೋರ್ ಬತ್ತಿ ಹೋಯಿತು. ಹಾಗಾಗಿ ನಾವು ಬೋರುಗಳನ್ನು ಕೊರೆಸೋದಕ್ಕಿಂತ ಅದಕ್ಕೆ ಮತ್ತೆ ನೀರನ್ನು ತುಂಬೋದು ಹೇಗೆ ಅಂತ ಯೋಚನೆ ಮಾಡಬೇಕು. ಹಾಗೆ ಯೋಚನೆ ಮಾಡಿದಾಗ ಮಾತ್ರ ನಾವು ಈ ಎಲ್ಲ ಪ್ರಾಕೃತಿಕ ಸಂಪತ್ತನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸರ್ಕಾರ ಕೂಡ ಚಿಂತನೆ ಮಾಡಿ ಬೋರ್ ಕೊರೀಲಿಕ್ಕೆ ಒಂದು ಮಿತಿಯನ್ನು ಹಾಕಬೇಕು. ಎಲ್ಲಿ ಕೊರಿಬೇಕು, ಎಷ್ಟು ದೂರ ಇರಬೇಕು, ಎಷ್ಟು ಆಳ ಕೊರಿಬೇಕು, ಹೀಗೆ ಎಚ್ಚರ ಬಂತು ಅಂತಂದರೆ ಈ ಪರಿಸರ ಪ್ರೇಮವನ್ನು ನಾವು ಉಳಿಸ್ಕೊಂಡು
प्रकृति प्रेम उ ना कूड़ा नेमदिया जीवन नडसली साध्य आगत।